अनुभवी ऑलराउंडर कूड़ा ಈ ಒಂದು ಹಂತದಲ್ಲಿ ಜೈ ಕರ್ನಾಟಕದ ಪರವಾಗಿ ಮೊದಲ ಹಂತ ದಾಂಡಿಗ ರಂಗಡವಳ ಪ್ರವೇಶವನ್ನ ಮಾಡ್ತಾ ಇದ್ದಾರೆ आनंद नागराज नागार्जुन मोदल हंत दांडिगर बरत आनंद नागार्जुन यस मैच स्टार्ट पंद्याट आरंभ सूचन पड़को सचिन महादेव मोदल चंडिगे बहुत सूतम सचिन ओट अवकाशवर शाट प्रयत्न अड़कियन कंक्र आनंद जेनाट परवा तंड बेंगलूर प्रतिष्ठित तंड जय कर्नाटक हुलिमावु मैदान पंदकूटव आड़ता है हुलिमावु कप एरने बारी सचिन संद चेंडो कवस मार्गद सेर्पड़ खाते आरंभव कंक्रो जेनाट वोस् मत सचिन नागार्जुन संद चेंडू मत रिवर्स शॉट अड़विका जीनट आटगार हनर तंडवण हण हणी साक्ता है हुलिमावु कप लाख रूपये हगल राज्य मड़ क्रिकेट पंदकूट नड़ीता है नाकने बारी सचिन संद चेंडू नागार्जुन मुखेन कवर्स मार्गदेट सेर्पड़ जेनेट खाति बरता है स्कोर इज ऑन टू एरोट लास्ट टू बॉल्स आन रिमाइंडिंग चेंडू आनंद मत रिवर्स शॉट अड़विकेनक्रो ಓಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ ಸಾಗರ್ ಭಂಡಾರಿ ಅವರು ಮಾನದಮ ಸ್ವೀಕರಿಸಿ ಅನ್ನೋದು ಕೇಳ್ತಾ ಇದ್ದಾರೆ ತನ್ಮದೆ ಆನಂದ್ ರಿವರ್ಸ್ ಶಾಟ್ ಬ್ಯಾಕ್ ಔಟ್ ಪಾಯಿಂಟ್ ಭಾಗದಲ್ಲಿ ಸಿಮರ ಕ್ಯಾಂಚಲಲ್ಲಿ ಕ್ಯಾಚ್ ತನ್ಮದೆ ಔಟ್ ಆನಂದ್ ವಿಕೆಟ್ ಪತನವನ್ನ ಕಾಣ್ತಾ ಇದೆ ಜೀನಟ್ಟಿನ ತಂಡ ಮೊದಲ ಎಸ್ಎಸ್ ಅನ್ನು ಪಡೆದುಕೊಳ್ತಾ ಇರುವಂತ ಜೈ ಕರ್ನಾಟಕ ಸಾಗರ್ ಭಂಡಾರಿ ಅವರು मैन ऑफ द मैच कलेक्ट मारे यस ओके मोदल ओवर मुक्त तड़बा स्कोर दर्शन बरता मत बौलर कूड़ा स्कोर इज ऑन टू फॉर वन नागार्जुन सायकर ಮತ್ತೊಂದೆಡೆ ದೀಪೋ ಉತ್ತಮರದ ಹೊಡೆತ ನಾಗಾರ್ಜುನ್ ಮುಖೇನವಾಗಿ ಮೆಡ್ಡಿಗಡ ಭಾಗದಲ್ಲಿ ಒಂದು ಓಟದ ಸೇರ್ಪಡೆ ಕೂಡ ಅಂಕಿ ಅಂಶಗಳ ಪಟ್ಟಿಯನ್ನು ಕಂಡುಕೊಳ್ಳತಾ ಇದೆ ಜಿನಟ್ ತಣಬೋತ 3 ಕ್ಕೆ 1 ಮತ್ತೆ ದರ್ಶನ್ ಈ ಬಾರಿ ಸಂದ ಚೆಂಡು ರನ್ ಪಡ ಅವಕಾಶ ಇತ್ತು ಒಂದೋಟದ ಸೇರ್ಪಡೆ ಅಂಕಿ ಅಂಶಗಳ ಪಟ್ಟಿಗೆ ಬರ್ತಾ ಇದೆ ತಂಡದ ಮೊತ್ತ ಕೂಡ 4 ಓಟಗಳು ಹುಳಿಮಾವು ಮೈದಾನದಲ್ಲಿ ನಡೆಯತಾ ಇರುವಂತ ಹುಳಿಮಾವು ಕಪ್ ಕರ್ನಾಟಕ ರಾಜ್ಯ ಮಟ್ಟದ ಹಗಲಿನ ಕ್ರಿಕೆಟ್ ಪಂದ್ಯಾಕೂಟ ಇಲ್ಲಿ ಸಾಗ್ತಾ ಇದೆ ಈ ಹಂತದಲ್ಲಿ ಔಟ್ ರಜ ಅಂತ ಹೊಡೆತ ನಾಗಾರ್ಜುನ್ लाख स्लिप पूरक तोट तलता है लास ऑफ वन दर्शन चेंडो लांग लांग सीमा फर्स्ट बाउंड्री
दीपु मुखेन जी नाटिन खातेयन्न कंडुकोळ्ळता इदे तंडद मोत्त ओंबत्तु ओट्टुगळु स्कोर इस ऑन नाइन रिवर्स प्रयत्न मत वोट बरता स्कोर इज ऑन नाइन फॉर लॉस ऑफ वन स्लोवर चेंडो वोट बरता मुंदिन पंद्य स्फूर्ति स्ट्राइकर्स वर्सेस जॉनसन कुंदापुर रेडी इतना मुझे पंदाट जॉनसन वर्सेस स्फूर्ति स्ट्राइकर्स बंगलूर पंदाट आदू बेग मुगसकोडर मत सचिन बरता बारे सचिन चेंडू रिवर्स प्रयत्न नागार्जुन के वोट बरता हुलिमावु कप हनरु तंड हण हणियलु उडुपिय जॉनसन कुंदापुर मुंदिन पंद्याटवन्नु आडुत्ता इदे नम्म प्रोत्साहकरु इबिटि मालिकरु आगिरुवंत निखिल गौड्रु वेदिके बरबेकु अन्नोदागि निम्मन्नु केळिकोळ्ळता इद्देवे निखिल गौड्रिगे आत्मीय स्वागतवन्नु बयसुत्ता इद्देवे कूड इबिटी मालिक नम प्रोत्साहक क्लीन बॉल नागार्जुन विकेट उत सचिन महादेव जय कर्नाटक के मत तंद्र ती हर मूरने ओवर चांतियन कंकोता है मतोर होस दंडिगन सेर्पड़ रमण ओट बरता रमण बीस डाट पालीन सेर्पड़ जॉनसन स्फूर्ति स्ट्राइकर्स नायक टासी बरता जॉनसन कुंदापुर एंड स्फूर्ति स्ट्राइकर्स सचिन मत स्लोवर डेलीवरी ओवर पंदाट नड़ीता है जीनेट ओटद सेर्पड़ लांग आफ आगे रमण खाते बरता है तण मत हे एर एंड आफ ओवर नंबर थ्री स्कोर टेन फॉर लॉस ऑफ टू जॉनसन नायक बंदी स्फूर्ति स्ट्राइकर्स तंड नायक वेदिके बरबेको स्फूर्ति स्ट्राइकर्स तंड नायक वेदिके बरबेको अन्नोदा केळ्ता इद्दीवि टास्क आगि मत्ते दर्शन नाल्कने ओवर न मोदल चेंडु रमण लांग अनुभागदल्लि ओंदोट एरडने ओटवन्न कूड पूरैके माडिकोंड्रु तंडद मोत्त ई हंतदल्लि 12 के 2 मत्ते दर्शन बहळष्टु तमरतेसगारिकेयन्नु मुंदुवरिसता इद्दारे ई हंतदल्लि डाट पाल् सेर्पडे हुलिमावु कप नडीता है कर्नाटक राज्य मट्टद हगलिन पंद्यकूट इनसाइड जागता है वोट बरता इल्ला रमण दंडल्लि
ಮತ್ತೆ ದರ್ಶನ್ ಈ ಬಾರಿ ಸಂದ ಚೆಂಡು ಕವರ್ ಸತ ಸಾಕ್ತಾ ಇದೆ ಜೈ ಕರ್ನಾಟಕ ಬಹಳ ಶೀರಿಯ ಒಂದು ಕ್ರಿಕೆಟ್ ತಂಡ ಪಂದ್ಯಕೂಟವನ್ನು ಆಡ್ತಾ ಇದೆ 63 ವರ್ಷಗಳ ಕಾಲದ ಇತಿಹಾಸವನ್ನು ಹೊಂದಿರುವಂತ ಈ ಒಂದು ತಂಡ ಜೈ ಕರ್ನಾಟಕ ಏತರ್ಮದ ರಮಣನ ಹಣತ ಲಾಂಗ್ ಆಫ್ ಆಗದಲ್ಲಿ ಸಚಿನ್ ಕೈಸರ ಮುಖ್ಯನವಾಗಿ ಮೂರನ ಹೋದರಿ ಆಘಾತವನ್ನು ಕಂಡಂತ ಜೀನಟ್ ಈ ಹಂತದಲ್ಲೂ ಮತ್ತೆ ಒತ್ತಡಕ್ಕೆ ಸಿಲುಕ್ತಾ ಇದೆ 12 ಕ್ಕೆ ವಿಕೆಟ್ ನಂಬರ್ 3 ಕಳ್ಕೊಳ್ತಾ ಇದ್ದಾರೆ ಹೌದು ಹೊಸ ದಾಂಡಿಗನ ಸೇರ್ಪಡ ಅರುಣ್ ಆಟವನ್ನು ಆಡ್ತಾ ಇದ್ದಾರೆ ಕಳೆದ ವಾರ ವರ್ಷ ಫ್ರೆಂಡ್ಸ್ ಐತಿಹಾಸಿಕ ಪಂದ್ಯಕೂಟ ಹೊಸ ಇತಿಹಾಸವನ್ನು ನಿರ್ಮಿಸಿತ್ತು ಇತನ್ಮಧ್ಯೆ ಓಟುಗಳು ಕೂಡ ಬರ್ತಾ ಇಲ್ಲ ದರ್ಶನ್ ಓವರ್ ಅನ್ನು ಮುಗಿಸ್ತಾ ಇದ್ದಾರೆ ಅಂಡ್ ಆಫ್ ಓವರ್ ನಂಬರ್ 4 ಸ್ಕೋರ್ 12 ಫಾರ್ ಲಾಸ್ ಆಫ್ 3 ಜೇನಟ್ಟಿನ ತಂಡ ಮೊದಲ ನಾಲ್ಕು ಓವರ್ಗಳಲ್ಲಿ 12 ಓಟವನ್ನು ದಾಖಲಿಸಿ ಮೂರು ಪ್ರಮುಖ ವಿಕೆಟ್ ಅನ್ನು ಜೈ ಕರ್ನಾಟಕಕ್ಕೆ ಒಪ್ಪಿಸ್ತಾ ಇದೆ ಕೊನೆ ಎರಡು ಓವರ್ಗಳು ಮಾತ್ರ ಮೊದಲ ಇನ್ನಿಂಗ್ಸ್ ನಲ್ಲಿ ಬಾಕಿ ಉಳ್ಕೊಳ್ತಾ ಇದೆ ಅಣ್ಣ ಜೆರ್ಸಿ ಇಟ್ಕೊಂಡು ಹೋಗಿ ಜಾನ್ಸನ್ ಕುಂದಾಪುರ್ ಹೊಸ ಬೌಲರ್ ಶಾನ್ ನಂದಾ ಬರ್ತಾ ಇದ್ದಾನೆ ಫ್ರೆಂಡ್ಸ್ ಕಪ್ ಪಂದ್ಯಾಡಿದ ಒಂದು ಪಂದ್ಯ ಜಾನ್ಸನ್ ನ ವಿರುದ್ಧ ಕೊನೆ ಹಂತದಲ್ಲಿ ಅತ್ಯುತ್ತಮ ಆಟವನ್ನು ಆಡಿದಂತಹ ಶಾನ್ ನಂದಾ ಜೈ ಕರ್ನಾಟಕ ಪರವಾಗಿ ಆಡ್ತಾ ಇದ್ದಾರೆ ಐದನೇ ಓವರ್ ನ ಮೊದಲ ಚೆಂಡು ಸಚಿನ್ ಮಹಾದೇವ ಮಿಸ್ ಜಡ್ಜ್ಮೆಂಟ್ ಅನ್ನು ಮಾಡಿಕೊಂಡ್ರು ಲಾಂಗ್ ಆಫ್ ಅಲ್ಲಿ ಚೆಂಡು ಸಿಮರಕ್ಕೆ ಕ್ರಮಿಸ್ತಾ ಇದೆ ಬೌಂಡ್ರಿ ತಂಡದ ಮೊತ್ತ 16 ಓಟಗಳು ದೀಪು ಒಂದೆಡೆ ಮತ್ತೊಂದೆಡೆಯಲ್ಲಿ ಅರುಣ್ ದೀಪುಗೆ ಸಂದ ಎರಡನೇ ಚೆಂಡು ಮತ್ತೆ ಲಾಂಗ್ ಆನ್ ಆಗಿದತ್ತ ಸಾಕ್ತಾ ಇದೆ ಈ ಒಂದು ಹೊಡೆತ ಸೇರ್ಪಡ 20 ಓಟಗಳು ದಾಖಲಾಗ್ತಾ ಇದೆ ದೀಪು ಮುಖ್ಯವಾಗಿ ಬ್ಯಾಕ್ ಟು ಬ್ಯಾಕ್ ಆಗಿ ಎರಡನೇ ಬೌಂಡ್ರಿ ಶಾನ್ ನಂದ ಓವರ್ ನಲ್ಲಿ ದಾಖಲಾಗ್ತಾ ಇದೆ ಹಿಂದೆ ಲಾಂಗ್ ಆಫ್ ಅಲ್ಲಿ ಬಂದಿತ್ತು ಈ ಹಂತದಲ್ಲಿ ಲಾಂಗ್ ಆನ್ ಭಾಗದಲ್ಲಿ ಓಟಗಳ ಸೇರ್ಪಡೆಯೂ ಕೂಡ ಜಾನ್ಸನ್ ಬಂದಿಟ್ಟ ಸೆಲೆಕ್ಟೆಡ್ ಟು ಬೌಲಿಂಗ್ ಫಾಸ್ಟ್ ರಿವರ್ಸ್ ಮಾಡೋ ಪ್ರಯತ್ನ ದೀಪುಗೆ ಓಟುಗಳು ಬರ್ತಾ ಇಲ್ಲ ತಲೆ ಮೊತ್ತ 20 ಐದನೇ ಓವರ್ ಚಾಲ್ತಿಯನ್ನು ಕಂಡುಕೊಳ್ತಾ ಇದೆ ಬಹಳಷ್ಟು ಸಮಯಗಳ ನಂತರ ಪ್ರದೀಪ್ ಗೌಡ ಕೂಡ ಜೈ ಕರ್ನಾಟಕ ಪಾಳ್ಯದಲ್ಲಿ ಮತ್ತೆ ಆಡ್ತಾ ಇದ್ದಾರೆ ಶಾನಂದ ಈ ಬಾರಿಯ ಸಂದ ಚೆಂಡು ಮತ್ತೊಂದು ಹೋದರಿಯ ನಷ್ಟ ನಾಲ್ಕನೇ ವಿಕೆಟ್ ನೆಲಕ್ಕೆ ಹೊರಡ್ತಾ ಇದೆ 20-4 ಐದನೇ ಓವರ್ ನಲ್ಲಿ ಇನ್ನು ಕೂಡ ಕೊನೆಯ ಒಂದು ಎಸೆತ ಬಾಕಿ ಉಳ್ಕೊಳ್ತಾ ಇದೆ ಮತ್ತೊಂದು ಹೊಸ ದಾಂಡಿಗನ ಸೇರ್ಪಡೆ ಕ್ಷಮಿಸಿ ಲಾಸ್ಟ್ ಬಾಕ್ಸ್ ಆನ್ ರಿಮೈನಿಂಗ್ ಎರಡು ಸ್ಕೂಲ್ ಬಾಕಿ ಇದೆ ಹೊಸ ದಾಂಡಿಗ ನಂದ ಈ ಬಾರಿ ಸಂದ ಚೆಂಡು ಔಟ್ ರಜ್ ಆಗಿದೆ ರನ್ ಮಾಡೋ ಅವಕಾಶ ಇತ್ತು ಫಾಸ್ಟ್ ಸ್ಲಿಪ್ ಭಾಗದಲ್ಲಿ ಒಂದೊಡೆ ಹೆಚ್ಚುವರಿಯ ಸೇರ್ಪಡೆ ಸ್ಕೋರ್ ಇಸ್ ಆನ್ 21 21-ಕ್ಕೆ 4 ಹುದರಿ ಆಘಾತವನ್ನು ಕಂಡುಕೊಳ್ತಾ ಇರುವಂತಹ ಜೀನಟ್ ತಂಡ ಹುಳಿಮಾವು ಪಂದ್ಯ ಆಟವನ್ನು ಆಡ್ತಾ ಇದೆ ಇದಾದ ಬಳಿಕ ಜಾನ್ಸನ್ ಕುಂದಾಪುರ ಸೂಪರ್ ಸ್ಟ್ರೈಕರ್ಸ್ ಅನ್ನು ಎದುರಿಸಿದೆ ಇತನ್ಮಧ್ಯೆ ಆ ಸ್ಫೂರ್ತಿ ಸ್ಟ್ರೈಕರ್ಸ್ ಅನ್ನು ಎದುರಿಸ್ತಾರೆ ಜೈ ಕರ್ನಾಟಕ ಇವಾಗಲೇ 5 ಓವರ್ಗಳ ಮೊದಲ ಹಂತದಲ್ಲೂ
ಕೇವಲ 20 ಓಟವನ್ನ ಮಾತ್ರ ಬಿಡಿ 21 ಓಟವನ್ನ ಬಿಡ್ಕೊಡ್ತಾ ಇದೆ ಜೇನಾಡ್ ತಂಡಕ್ಕೆ ಮೊದಲ ಪಂದ್ಯ ಜಾನ್ಸನ್ ಕುಂದಾಪುರ ಟಾಸ್ ಸೇವನ ದಾಖಲಿಸಿಕೊಂಡು ಈಗಾಗಲೇ ಬೌಲಿಂಗ್ ಅನ್ನು ಆಯ್ದುಕೊಳ್ತಾ ಇದೆ ಸ್ಫೂರ್ತಿ ಸ್ಟ್ರೈಕರ್ಸ್ನ ವಿರುದ್ಧವಾಗಿ ಅಂತಿಮ ಓವರ್ನ ಮೊದಲ ಚೆಂಡು ಅಣ್ಣ ಬೌಲರ್ ಹೆಸರು ಹೇಳಿ ಶೇಖ್ ಅಲಿ ಹಾ ಹೌದು ಶೇಖ್ ಅಲಿ ಹಿರಿಯ ಆಟಗಾರರು ಮತ್ತೆ ಆಡ್ತಾ ಇದ್ದಾರೆ ಜೈ ಕರ್ನಾಟಕ ಪರವಾಗಿ ಶೇಖ್ ಅಲಿ ಹೆಸರಿನ ಎರಡನೇ ಚೆಂಡು ಕೂಡ ಸ್ವಲ್ಪ ಮಟ್ಟಿಗೆ ಟಾಪ್ ಏಜ್ ಆದರೂ ಕೂಡ ಲಾಂಗ್ ಅನುಭಾಗದಲ್ಲಿ ಒಂದು ಓಟ ಸೇರ್ಪಡೆ ತನ್ನ ಮೊತ್ತ 23 ಓಟಗಳು ನಾಲ್ಕು ಹೊದರಿ ಆಘಾತವನ್ನು ಕಂಡ ಜೀನಟ್ ಪಂದ್ಯಾಟವನ್ನು ಆಡ್ತಾ ಇದೆ ಏತನ್ಮಧ್ಯೆ ಬಾರ್ಚಾರ್ಯ ಹೊಡೆತ ಲಾಂಗ್ ಅನುಭಾಗದಲ್ಲಿ ಸೋಲಬ ಕ್ಯಾಚ್ ಐದನ ವಿಕೆಟ್ ಕೀಪರ್ ನೆಲಕ್ಕೆ ಉರುಳ್ತಾ ಇದೆ ಜೀನಟ್ಟಿನ ತಂಡ ಶೇಖ್ ಅಲಿ ಜೈ ಕರ್ನಾಟಕದ ಪರವಾಗಿ ವಿಕೆಟ್ ಅನ್ನು ಪಡ್ಕೊಂಡ್ರು 23ಕ್ಕೆ 5 ಪ್ರಮುಖ ವಿಕೆಟ್ಸ್ ಅನ್ನು ಕಳ್ಕೊಳ್ತಾ ಇದೆ ಹಾ ಹೇಳ್ಕೊಂಡು ನಾ ಮ್ಯಾಚಿಗೆ ಹೋಗೋದು ಬೇಡ ಮತ್ತೆ ಶೇಖ್ ಅಲಿ ಪದಾಟ ಮುಂದರಿಕೆ ಆಗ್ತಾ ಇದೆ ಅಂಗಡ ಒಳಭಾಗದಲ್ಲಿ ಹೊಸ ದಾಂಡಿಗನ ಸೇರ್ಪಡೆಯೂ ಕೂಡ ಓಟಗಳು ಬರ್ತಾ ಇಲ್ಲ ಶೇಖ್ ಅಲಿ ಚೆಂಡನ್ನು ಸ್ವಲ್ಪ ಮಳೆ ಶೇಕ್ ಮಾಡ್ತಾ ಇದ್ದಾರೆ ಚೆಂಡು ತಿರುವನ್ನು ಪಡ್ಕೊಳ್ತಾ ಇದೆ ಹುಳಿಮಾವು ಮೈದಾನದಲ್ಲಿ ಶೇಖ್ ಅಲಿ ಜೈ ಕರ್ನಾಟಕದ ಪರವಾಗಿ ಮತ್ತೊಂದು ಉತ್ತಮ ರೀತಿಯ ಸೆತ ರನ್ ಪಡ ಅವಕಾಶ ಇತ್ತು ಡೈರೆಕ್ಟ್ ಹಿಟ್ ಮಾಡೋ ಪ್ರಯತ್ನ ಪ್ರದೀಪ್ ಗೌಡ ಡೈರೆಕ್ಟ್ ಹಿಟ್ ಮಾಡ್ತಾ ಇಲ್ಲ ಶಾರ್ಪ್ ಶೂಟರ್ ಗಳಿಗೆ ಬಹುಶಃ ಅವಕಾಶ ಇತ್ತು ಪ್ರದೀಪ್ ಅವರ ಒಂದು ಥ್ರೋ ಡೈರೆಕ್ಟ್ ಹಿಟ್ ಆಗ್ತಾ ಇಲ್ಲ ಒಂದೋಟದ ಸೇರ್ಪಡೆ ತನ್ನ ಮೊತ್ತ 24ಕ್ಕೆ 5 ಶೇಖ್ ಅಲಿ ಎಸ್ ಅಂತ ಅಂತಿಮ ಚೆಂಡು ಲಾಂಗ್ ಆಫ್ ಆಗದಲ್ಲಿ ಒಂದೋಟದ ಸೇರ್ಪಡೆ 6 ಓವರ್ಗಳ ಕೋಟ ಬಹಳಷ್ಟು ಬೇಗ ಮುಕ್ತಾಯವನ್ನು ಮಾಡಿರುವಂತಹ ಜೈ ಕರ್ನಾಟಕ 25 ಓಟವನ್ನು ಮಾತ್ರ ಜೀನೆಟ್ಗೆ ಬಿಟ್ಕೊಡ್ತಾ ಇದೆ 26 ಓಟದ ಟಾರ್ಗೆಟ್ ಕೂಡ 25ಕ್ಕೆ 5 ಜೀನೆಟ್ಟಿನ ಮೊತ್ತ ಟಾರ್ಗೆಟ್ 26 ಓಟಗಳು ಜೈ ಕರ್ನಾಟಕ ಬೆಂಗಳೂರು ಜಯಕ್ಕಾಗಿ ಈ ಹಂತದಲ್ಲಿ ಮತ್ತೆ ಕ್ಷಣದಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ ಪ್ರಶಾಂತ್ ಅಂಬಲ್ಪಾಡಿ ಮುಂದಿನ ಹಂತಕ್ಕಾಗಿ ಧನ್ಯವಾದಗಳು ವಿನಯ ಅವರ 26 ಓಟಗಳೊಂದು ಸುಲಭ ಅವಕಾಶವನ್ನು ಪಡ್ಕೊಳ್ತಾ ಇರತಕ್ಕಂತ ಜೈ ಕರ್ನಾಟಕ ಎದುರಾಳಿ ತಂಡ ಜೀನೆಟ್ ನ ತಂಡ ಕನಿಷ್ಠ ಮೊತ್ತವನ್ನು ಇವತ್ತಿನ ದಿನ ದಾಖಲಿಸಿದ್ದಾರೆ ಆ ಮೊತ್ತವನ್ನು ಚೇಸ್ ಮಾಡಬೇಕಾಗಿರ್ತಕ್ಕಂತ ಜೈ ಕರ್ನಾಟಕ ತಂಡ
पंद जॉन्सन कुंदापुर स्फूर्ति स्ट्राइकर्स मोदल हम टॉस जय दाखल जॉन्सन क्षेत्र रक्षण आयुकता हिंदे क्रीडांगण भाग बहुत अत्यम पंद्यट नडसी हुलीमावु संस्थे बारी हुलीमावु ग्रामस्थर मुखातर व्यवस्थित दांड चुन पंद्यट नडसता हुलीमावु ट्रोफी प्रदीप बिर्स दाखल प्रयत्न मोदल चंडु नागार्जुन ओट डॉट बॉल सेर्पड़ नट नेर दाखल प्रयत्न बरता है मुखातर चंडु सीमारे अंचिन सुरक्षित क्षेत्र रक्षण दाखल एर ओट सेर्पड़ मुखातर जय कर्नाटक केवल ओटेवकाश सचिन रिवर्स अत्यम हड़त चंडु सीमा रेखा अंचिन अत्यम कैच पड़क मोदल हद्दरी आघात का जय कर्नाटक बेंगलूरु ते कनिष्ठ मतदान चेसिंग प्रक्रिया सुलभ अवकाश पड़क जय कर्नाटक इवे मोदल हद्दरी आघात का सचिन महादेव रिवर्स शॉट दाखलत का प्रयत्न नदे मोदल विकेट ओपार हस आटगार शंकर अंकण प्रवेश आटगार इपत् ओट सुलभ अवकाश पड़क तोटवकाश मत डॉट बॉल सेर्पड़ रिवर्स शॉट दाखला का बल प्रयत्न चंडु सीमा रेखे हर भाग क्रमिस्ता है सिक्सर अवंत सूचने रवाने आगता है आ रोट सेर्पड़ मुखातर तड़ मत ओट मोदल ओवर मुक्त आघात नदे ओट दाखल ओट दाखल सचिन हुदरी आघात का ओवर आनंद परचयता जीनाट शपाउट नट ने दाखल प्रयत्न चंडु सीमा रेखे हर भाग क्रमिस्ता है प्रदीप दंड मुखातर सिक्सर दाखला है बहुत समय बढ़िक मत जय कर्नाटक प्रदीप गौड़ बिर्स सिक्सर दाखल लांग ऑफ विभाग बहुत उत्तम हड़त बैक टू बैक सिक्सर प्रदीप गौड़ दंड मुखातर दाखला है मत हम केवल ओट दाखल अनिवार्यते
ಬಹಳ ಶೋತ ಮಾಡಿದ ಹಡತ ಮತ್ತೊಂದು ಸಿಕ್ಸರ್ ಹ್ಯಾಟ್ರಿಕ್ ಸಿಕ್ಸರ್ ಪ್ರದೀಪ ಗೌಡ ದಾಂಡಿನ ಮುಖಾಂತರವಾಗಿ ದಾಖಲಾತರು ಕಾಣ್ತಾ ಇದೆ ಜಯಕ್ಕಾಗಿ ಕೇವಲ ಒಂದೋಟಗಳು ಬರಬೇಕಾಗಿದೆ ಸುಲಭ ಜಯದ ಕಡೆಗೆ ಮುಖ ಮಾಡ್ತಾ ಇರತಕ್ಕಂತ ಜೈ ಕರ್ನಾಟಕ ಒಂದೋಟಗಳು ಬರಬೇಕಾಗಿದೆ ಜಯಕ್ಕಾಗಿ ಮುಂದಿನ ಪಂದ್ಯ ಜಾನ್ಸನ್ ಕುಂದಾಪುರ ಆರಂಭಿಕ ಹಂತದ ಟಾಸ್ ಜಯವನ್ನು ದಾಖಲಿಸಿಕೊಂಡು ಕ್ಷೇತ್ರರಕ್ಷಣೆ ಆಯ್ದುಕೊಳ್ತಾ ಇರತಕ್ಕಂತ ತಂಡ ರಕ್ಷಣಾತ್ಮಕ ಆಟವನ್ನು ಆಡಿದ್ರು ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಓವರ್ ಕೂಡ ಮುಕ್ತಾಯವನ್ನು ಕಾಣ್ತಾ ಇದೆ ಎರಡನೇ ಓವರ್ನ ಮುಕ್ತಾಯದ ಬಳಿಕ ತಂಡ ಮೊತ್ತ 25 ಓಟಗಳು ಜಯಕ್ಕಾಗಿ ಕೇವಲ ಒಂದು ಓಟಗಳು ಬರಬೇಕಾಗಿದೆ ಚೆಂಡು ಸೀಮಾರೇಖೆ ಹೊರಭಾಗವನ್ನು ಕ್ರಮಿಸ್ತಾ ಇದೆ ಮುಖಾಂತರವಾಗಿ ಜೈ ಕರ್ನಾಟಕ ಸುಲಭ ಜಯವನ್ನು ದಾಖಲಿಸಿ ಇರತಕ್ಕಂತ ತಂಡ ಅಲ್ಲಿ ಶೀಘ್ರಗತಿಯಲ್ಲಿ ಜಾನ್ಸನ್ ಆಟಗಾರರು ಕ್ಷೇತ್ರರಕ್ಷಣೆಗೆ ಬರಬೇಕೆನ್ನುವಂತ ವಿನಂತಿ ಮಾಡ್ತಾ ಇದ್ದಾರೆ ಯಾಕಂದ್ರೆ ಈ ಪಂದ್ಯ ಮುಕ್ತಾಯವಾದ ಬಳಿಕ ಇನ್ನೊಂದು ಪಂದ್ಯ ಇದೆ ಮುಕ್ತಾಯ ಕಂಡ ಪಂದ್ಯದ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕನಿಷ್ಠ ಮೊತ್ತದ ಪಂದ್ಯ ಆರಂಭಿಕ ಹಂತದಲ್ಲಿ ಎರಡು ಓವರ್ಗಳ ದಾಳಿ ಕೇವಲ ಒಂದೋಟ ನೀಡಿ ಎರಡು ವಿಕೆಟ್ ಅನ್ನು ಪಡ್ಕೊಂಡಿರತಕ್ಕಂತ ಜೈ ಕರ್ನಾಟಕದ ಸಚಿನ್ ಮಹಾದೇವ ಪಂದ್ಯಶೇಷ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ ಆಟಗಾರ ಬರಬೇಕು ಆ ಪಂದ್ಯಶೇಷ ಪ್ರಶಸ್ತಿಯನ್ನು ಪಡ್ಕೊಳ್ಬೇಕೆನ್ನುವಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ ಅಂಗಳ ಒಳಭಾಗದಲ್ಲಿ ಕ್ಷೇತ್ರರಕ್ಷಣೆ ಜಮಾಡಿಯನ್ನು ಮಾಡ್ತಾ ಇದೆ ಜಾನ್ಸನ್ ಕಡಸ್ ಕುಂದಾಪುರ ಜಾನ್ಸನ್ ಅನ್ನು ಎದುರಿಸುವಂತ ಒಂದು ತಂಡ ಸೂಪರ್ ಸ್ಫೂರ್ತಿ ಸ್ಟ್ರೈಕರ್ಸ್ ನ 12 ನೇ ಆಟಗಾರರು ಬರಬೇಕು ಸ್ಫೂರ್ತಿ ಸ್ಟ್ರೈಕರ್ಸ್ ಕ್ರಿಕೆಟ್ ತಂಡದ 12ನೇ ಆಟಗಾರ ಕಮೆಂಟೇಟರ್ ಬಾಕ್ಸ್ಗೆ ಬನ್ನಿ ಅನ್ನೋದಾ ಕೇಳ್ತಾ ಇದ್ದೇವೆ ಮೊದಲ ಪಂದ್ಯ ಆಟವನ್ನು ಆಡ್ತಾ ಇದೆ ಜಾನ್ಸನ್ ಹುಳಿಮಾವು ಕಪ್ಪು ಕರ್ನಾಟಕ ರಾಜ್ಯ ಮಟ್ಟ ಕ್ರಿಕೆಟ್ ಪಂದ್ಯ ಆಟದಲ್ಲಿ ಮೊದಲ ಪಂದ್ಯವನ್ನು ಆಡ್ತಾ ಇದೆ ಜಾನ್ಸನ್ ಕುಂದಾಪುರ ದಯವಿಟ್ಟು ಗ್ರೌಂಡ್ ಅಲ್ಲಿ ಇರೋರು ಬಾಕಿ ತಂಡಗಳು ಆದಷ್ಟು ಬೇಗ ತರೋಗೊಳ್ಳಿ ನಮಗೆ ಇನ್ನೆರಡು ಮ್ಯಾಚ್ ಇದೆ ಆದಷ್ಟು ಬೇಗ
ಪಂದ್ಯಾಟದ ಆರಂಭವನ್ನು ಮಾಡ್ಕೋಬೇಕಾಗಿದೆ. ಜಾನ್ಸನ್